ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನು ಆನಂದಿಸಿ. ಆ ಕೈಯಲ್ಲಿ ಏನೋ ಒಂಥರ ಮ್ಯಾಜಿಕ್ ಇದೆ ಅವ್ವ. ರಾಜವಳ್ಳಿ ಅವರೇ, ಸ್ಯಾನೆ ಬೆರಳಾಡ್ಸ್ಬೇಡಿ, ಬಿರ್ನೆ ನೋವು ವಾಸಿ ಆಯ್ತದೆ. ಶಾಂತಮ್ಮನವ್ರೆ, ಬಿಸಿನೀರು ತಕೊಂಬನ್ನಿ, ಸಾಕ ಕೊಟ್ರೆ ನೋವು ಇನ್ನೂ ಬೇಗ ಕಡಿಮೆ ಆಯ್ತದೆ. ಸರಿ, ತಂದೆ ಇರವ. ಅಯ್ಯೋ, ಇದೇನಿದು? ನೆಟ್ವರ್ಕ್ ಇಲ್ದಿರೋ ಊರಲ್ಲಿ ಅಪರೂಪಕ್ಕೆ ಕಾಲ್ ಬರ್ತಿದ್ಯಲ್ಲ. ನಾನು ಆಫೀಸಿಂದ ಇರಬೇಕು. ನಿಮಿಷ ಬಂದೆ. ಸ್ನೇಹರೇ, ಹಾಲ್ನಾಗೆ ನನ್ನ ಫೋನ್ ಐತೆ, ಹೊಸಿ ತಗೊಂಡ್ಬರ್ತೀರಾ? ಇವಾಗ ಹೊಸಿ ನೋವು ಕಡಿಮೆ ಆಯ್ತಾ ರಾಜವಳ್ಳಿ ಅವರೇ? ಅಲ್ಲ, ಈಟೊಂದು ನೋವಾಗ ಥರ ಎಲ್ಲಿ ಜಾರದ್ರಿ? ಅಲ್ಲ, ಈ ಮನುಷ್ಯ ಯಾಕೆ ನನ್ನ ನುಂಗೋ ಥರ ನೋಡ್ತವನೆ? ರಾಜವಳ್ಳಿ ಅವರೇ, ರಾಜವಳ್ಳಿ ಅವರೇ, ಸಾನ ಅವರೇ, ನೀವು ಹುಳುಕ್ ತೆಗಿತಾ ಇದ್ರೆ ಸ್ವರ್ಗದಲ್ಲಿ ತೇಲಾಡ್ದಂಗೆ ಆಯ್ತದೆ. ಈ ಸಾನೆ ಮೃದುವಾಗೈತೆ. ಅದೇನ್ ಕೈನ ಇಲ್ಲ ಅತ್ತಿನ? ಪರವಾಗಿಲ್ಲ, ತಿಕ್ಕಿ ತಿಕ್ಕಿ. ಹಿಂಗೆ ನೀವ್ತಿದ್ರೆ ಕಾಲ್ ಕಿತ್ತು ಕೈಗೆ ಬರ್ತದೆ. ಕಾಲು ಉಳಿಬೇಕು ಅಂದ್ರೆ ಇನ್ನೊಂದ್ಕಿಂತ ಕಣ್ ಕಡೆ ಕಣ್ಣು ಹಾಕೋದು, ಕಾಲು ಹಾಕೋದನ್ನ ಬಿಟ್ಬಿಡಿ. ಸಚಿನು, ಯಾಕೆ ನನ್ನ ಕಾಲು ಬೀಳ್ತಿದ್ಯಾ? ನಾನು ಬೀಳಿಲ್ಲ ಕಂಟಿ ಅಣ್ಣ, ಕಾಳಿ ಅಣ್ಣ ತಳ್ಳಿದ್ರು. ಸಚಿನು, ಎದೋಬೇಡ ಕಣ, ಎದೋಬೇಡ. ಕಂಟಿ ತಾಯಿ ಕಾಲಿಟ್ಕೊಂಡು ಬೇಡ್ಕೊ. ತಾಯೇ, ಸಚಿನ ನೀನೇ ಕಾಪಾಡಬೇಕು. ಲೈ, ಆ ಶಿವದಾಸ ಒಂಥರ ತಲೆ ಕೆಡಿಸ್ತಾ ಇದ್ರೆ ನೀ ಇನ್ನೊಂಥರ ತಲೆ ಕೆಡಿಸ್ಬೇಡ. ಏನ ನಿಮ್ ಹುಡುಗಾಟ? ಹುಡುಗಾಟ ಅಲ್ಲ ಬಾಬಾ, ಪ್ರೀತಿಗಾಗಿ ಹುಡುಕಾಟ. ಅಮ್ಮ, ಕಂಟಿ ತಾಯೇ, ನೀನು ಸತ್ತಿರೋ ಮಗುನೇ ಬದುಕ್ಸಿದ್ಯಾ. ಹಂಗೆ ಸತ್ತಿರೋ ಸಚಿನ್ ಪ್ರೀತಿನೂ ಬದುಕ್ಸ್ಬಿಡಮ್ಮ ತಾಯಿ. ಏಯ್, ಏನ್ಲಾಯ್ತು? ಇದಕ್ಕಿದಂಗೆ ಯಾಕೆ ಹಿಂಗಾಡ್ತಿದ್ಯಾ? ಕಂಟಿ ಅಣ್ಣ, ಈ ತರ ಒಂಟಿಯಾಗಿ ನನ್ನ ಈ ರೂಮ್ ಕರ್ಸ್ಕೊಂಡಿದ್ಯಲ್ಲ, ಯಾರಾದ್ರೂ ನೋಡಿದ್ರೆ ನನ್ನ ಕ್ಯಾರೆಕ್ಟರ್ ಬಗ್ಗೆ ಏನ್ ಅನ್ಕೋತಾರೆ? ನೀನಿಂತ ಚೀಪ್ ಟ್ರಿಕ್ಸ್ ಯೂಸ್ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಸಚಿನ್. ಒಂದ್ ಹುಡುಗಿಗೆ ಇಷ್ಟ ಇಲ್ಲ ಅಂದ್ಮೇಲೂ ಈ ತರ ಕಾಡಿಸ್ಬಾರ್ದು. ನೀನ್ ನಿಜವಾಗ್ಲೂ ನನ್ನ ಪ್ರೀತಿ ಮಾಡಿದ್ರೆ ಇಂಥ ಕೆಲಸ ಮಾಡ್ತಿರ್ಲಿಲ್ಲ. ಇನ್ಫ್ಯಾಕ್ಟ್ ನನ್ಗೆ ನಿನ್ ಮುಖ ನೋಡಕ್ಕೂ ಇಷ್ಟ ಇಲ್ಲ. ಸುಮನ್ಗೆ ಮುಖ ತೋರ್ಸಕ್ಕಿಲ್ಲ ಅಂತ ಊರ್ ಬಿಟ್ಟು ಹೋಗಿ ರೆಡಿ ಆಗೋನೆ ಬಾಬಾ. ಲೈ, ನೀನ್ ಯಾಕೆ ಅವಳನ್ನ ರೂಮ್ಗೆ ಒಬ್ಬಳನ್ನೇ ಕರ್ಸ್ಕೊಂಡೆ? ಸುಮಾ ಬಂದಿದ್ದೆ ನಂಗೆ ಗೊತ್ತಿಲ್ಲ ಕಂಟಿ ಅಣ್ಣ, ಎಲ್ಲ ಇವರಿಬ್ರು ಮಾಡಿತ್ತು. ಅದು ಏನೋ ಮಾಡಕ್ಕೋಗಿ ಗಾಳಿಪಡ ಸೂತ್ರ ಕಿತ್ತೋಯ್ತು. ಅದನ್ನ ಹೆಂಗಾದ್ರೂ ಮಾಡಿ ನೀನೇ ಅಂಟಕ್ಕಮ್ಮ ತಾಯಿ. ತಾಯಿಗೆ ಅಂದ್ರೆ ಬಾವ ಹೇಳಿದ್ರು ಅಷ್ಟೇ, ಬುದ್ಧ ಹೇಳಿದ್ರು ಅಷ್ಟೇ. ಇಲ್ಲಿ ಸುಮಾ ಹೇಳೋದ ನಡೆಯೋದು. ನಾನು ಆಲ್ರೆಡಿ ನನ್ನ ಸಚಿನ್ ಲವ್ಗೆ ಫುಲ್ ಸ್ಟಾಪ್ ಇಟ್ಟಾಗಿದೆ. ಪ್ರೀತಿಗೆ ಪ್ರೇಮಿಗಳು ಯಾವತ್ತೂ ಫುಲ್ ಸ್ಟಾಪ್ ಇಡಕ್ಕಾಗಲ್ಲ. ಸರಿಗೆ ಹೇಳ್ದೆ ಕಣವಿ.
ಪಿರುತಿಗೆ ಶುರುವಾಗೋದು ಅಷ್ಟೇ ಗೊತ್ತಿರೋದು, ಅದಕ್ಕೆ ಎಂಡ್ ಅನ್ನೋದು ಇಲ್ವೇ ಇಲ್ಲ. ಉಸಿರಾಟ ಕೊನೆ ಐತೆ ಅಂದ್ಮ್ಯಾಕೆ ಪಿರುತಿಗೂ ಇರ್ತದೆ. ಬಲ್ವಂತ ಹುಟ್ಟೋ ಪ್ರೀತಿಗೆ ಯಾವಾಗಲೂ ಆಯಸ್ ಕಮ್ಮಿ. ನೀವುಗಳು ಯಾರು ಯೋನ್ ಬೇಕಾದ್ರೂ ಅನ್ಕೊಳ್ಳಿ, ತಾಯಿ ಮನ್ಸು ಮಾಡಿದ್ರೆ ಸಚಿನ್ ಸುಮನ್ ಮದ್ವೆ ಇಲ್ಲೇ ಆಗೋಯ್ತದೆ ಅಲ್ವಾ ತಾಯಿ? ಕಾಳಿ, ನಿನ್ಗೇನಾದ್ರೂ ತಲೆ ಕೆಟ್ಟಿದ್ಯಾ? ಸಚಿನ್, ನಿನ್ಗೊಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ಅರ್ಥ ಮಾಡ್ಕೊಬೇಕಾಗಿರೋದು ನೀನು ಸುಮ. ಅವ್ನ ಆಟಂದರ ನೀನು ಪಿರುತಿ ಮಾಡ್ತಾವ ಅಂತ ಹೇಳ್ತಿದ್ರು, ನೀನು ಅವನ ಮ್ಯಾಕ್ ಒಂಚೂರು ಕರುಣೆನೇ ತೋರಿಸ್ತಾ ಇಲ್ಲ. ಕಂಟಿ ಅವ್ರೆ, ಕರುಣೆ ತೋರಿಸಿ ಜೀವನ ಮಾಡಕ್ ಆಗಕ್ಕಿಲ್ಲ. ಅಲ್ಲ, ಯಾಕೆ ಎಲ್ರೂ ಸೇರ್ಕೊಂಡು ಸುಮ್ಮಂಗ್ ಒತ್ತಾಯ ಮಾಡ್ತಿದ್ದೀರಾ? ಇದು ಒತ್ತಾಯ ಅಲ್ಲ ಅಕ್ಕ, ಒಳ್ಳೆ ಪ್ರೀತಿ ಸೋಲ್ಬಾರ್ದು ಅನ್ನೋ ಕಾಳಜಿ. ನೀವ್ ಯಾರು ಏನೇ ಹೇಳಿದ್ರು ನಾನು ಅವನ್ ಕೊಟ್ಟಿರೋ ಮಾತನ್ನ ಮುರಿಯಲ್ಲ. ಅವೇ, ಒಂದ್ ವೇಳೆ ಪುಟ್ಟಕ್ಕನ ಸಚಿನ ಮದ್ವೆ ಆಗು ಅಂತ ಹೇಳಿದ್ರೆ ನೀನ್ ಆಯ್ತಿ ಅಲ್ವೇನವೇ? ಉತ್ತರ ಕೊಟ್ರೆ ಸೋತೋಗ್ತೀನಿ ಅಂತ ಭಯ ಪಡ್ತಿದ್ಯಾ ಸುಮಾ? ಯಾಕವಿ ಭಯ ಪಡ್ತಾಳೆ? ಅವಳ ಮನ್ಸ್ನಾಗೆ ಖಂಡಿತವಾಗ್ಲೂ ಸಚಿನ್ ಇಲ್ಲ. ನಿನ್ ಮನ್ಸ್ನಾಗ ಸಚಿನ್ ಇಲ್ಲ ಅನ್ಮ್ಯಾಕೆ ಅವ್ನಿಗೇನೋ ಆಗದೆ ಅಂದಟ್ಕೆ ಯಾಕವಿ ಗಾಬರಿ ಬಿದ್ದೋಡ್ ಬಂದೆ? ನಿನ್ನ ಮನ್ಸನ್ನ ಸಚಿನ್ ಅವನೇ, ಅದನ್ನ ನೀನು ಮುಚ್ಚಿಡ್ತಿದ್ಯಾ. ಇಲ್ಲಿಂದ ಹೋಗಷ್ಟಾಗ ನಿನ್ನ ಬಾಯ್ನಾಗ ಸತ್ಯ ಬರಂಗ್ ಮಾಡಿಲ್ಲ, ನನ್ನ ಹೆಸರು ಕಂಟಿನೇ ಅಲ್ಲ. ಏ ಕಂಟಿ ಅಲ್ಲ, ಕಂಟಿ ತಾಯಿ. ತಾಯಿ ಹೇಳೋಳೆ ಅಂತಂದ್ರೆ ಸತ್ಯ ಆಚೆ ಬಂದೇ ಬರ್ತದೆ. ಕಂಟಿ ತಾಯಿ, ನಿನ್ ದಯೆ ಹೊಸಿ ನನ್ನ ಪಿರುತಿ ಮ್ಯಾಕು ಇರ್ಲವಾ? ಏಯ್, ಈ ದಿವಸ ಆ ತಿಕ್ಲಿಂದ ಆಯ್ತು, ಈಗ ಇನ್ನೊಂದು ತಿಕ್ಲ ಉಟ್ಕೊಬಿಟ್ಟವನೆ. ತಾಯಿ ಅಂದ್ರೆ ತಾಯಿ. ಸಚಿನ್, ನಾವೆಲ್ಲರೂ ನಿನ್ ಪರ ಇದ್ದೀವಿ. ನೀನ್ ನಿಜವಾದ ಪ್ರೀತಿ ಗೆದ್ದೇ ಗೆಲ್ಲುತ್ತೆ. ಸುಮಾ, ನಿನ್ ಪರವಾಗಿ ನಾನು ಇದೀನಿ ಕಣವಿ. ಅವ್ವಂಗ್ ಕೊಟ್ಟಿರೋ ಮಾತು ಖಂಡಿತವಾಗ್ಲೂ ಉಳಿತೈತೆ.